वामदेव विरिंचितनय उमा मनोहर उग्र दुर्जटि सामजाजिन वसन भूषण सुमन सोतम सा कामहर कैलास मंदिर सोम सूर्यानल विलोचन कामित प्रद करुणि से मगे सदा सुमंगलवा सदा सुमंगलवा। ಸಾಂಪ್ರತವಾಗಿ ಭಗವಾನ್ ಬಾಬಾರವರ ಚರಣಗಳಲ್ಲಿ ನನ್ನ ಹಾಗೂ ನಿಮ್ಮೆಲ್ಲರ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ ಸ್ವಾಮಿಯ ಮುಖಾರವಿಂದದಿಂದಲೇ ಪರಮ ವೇದ ಮಂತ್ರಗಳನ್ನು ಕಲಿತುಕೊಂಡಿರ್ತಕ್ಕಂಥ ಪೂಜನೀಯ ಹಿರಿಯರು ನಮ್ಮ ಜೊತೆಗಿದ್ದಾರೆ ಹಾಗೂ ನನ್ನ ಪ್ರಿಯ ಆಧ್ಯಾತ್ಮ ಬಂಧುಗಳೇ, ಸ್ವಾಮಿ ಜಗಚ್ಚಕ್ರದ ಒಂದು ಪ್ರಸ್ತಾಪವನ್ನು ಮಾಡ್ತಿರ್ಬೇಕಾದ್ರೆ ಇಡೀ ಸೃಷ್ಟಿಯಲ್ಲಿ ನಾಲ್ಕು ವ್ಯವಸ್ಥೆ ಹೇಳ್ತಾರೆ ಸ್ವಾಮಿ. ಒಂದು ಲಿಂಬ್ ಹೈರಾರ್ಕಿ ಅಂತ ಹೇಳ್ತಾರೆ. ಆ ಲಿಂಬ್ ಹೈರಾರ್ಕಿ ಅಂತಂದ್ರೆ ಏನಂತಂದ್ರೆ ವ್ಯಷ್ಟಿ, ಸಮಷ್ಟಿ, ಸೃಷ್ಟಿ ಮತ್ತು ಪರಮೇಷ್ಟಿ ಅಂತ ಹೇಳಿ ನೋಡಿ. ಲಿಂಬ್ ಹೈರಾರ್ಕಿ ಅಂತಂದ್ರೆ ವ್ಯಷ್ಟಿ, ವ್ಯಷ್ಟಿ ಅಂತಂದ್ರೆ ಇಂಡಿವಿಜುವಲ್. ಅದಕ್ಕೆ ಲಿಂಬ್ ಹೈರಾರ್ಕಿ ಯಾಕೆ ಹೇಳ್ತಾರೆ ಅಂತಂದ್ರೆ ವ್ಯಷ್ಟಿ, ಈಗ ಬೆರಳುಗಳೇನಿದೆಯಲ್ಲ ಒಬ್ಬ ವ್ಯಕ್ತಿ, ಈ ಬೆರಳುಗಳು ಸೇರಿದಾಗೇನಿದೆಯಲ್ಲ ಇದು ಸಮಾಜ, ವ್ಯಕ್ತಿಗಳಷ್ಟು ಸೇರಿದ್ರೆ ಸಮಾಜ ಅನ್ಸ್ಕೊಳ್ತದೆ, ಇದಿಷ್ಟೇನಿದೆಯಲ್ಲ ಇದಕ್ಕೆ ಸಮಷ್ಟಿ ಅಂತಾರೆ. ಇದೇನಿದೆಯಲ್ಲ ಇದಕ್ಕೆ ಸೃಷ್ಟಿ, ದ ಕ್ರಿಯೇಷನ್ ಆ್ಯಂಡ್ ದ ಹೋಲ್ ಬಾಡಿ ದಟ್ ಈಸ್ ಕಾಲ್ಡ್ ದ ಕ್ರಿಯೇಟರ್. ಅದನ್ನೇ ವ್ಯಷ್ಟಿ, ಸಮಷ್ಟಿ, ಸೃಷ್ಟಿ ಮತ್ತು ಪರಮೇಷ್ಟಿ. ಈ ಹೋಲ್ ಪರಮೇಷ್ಟಿ ಅಂತಕ್ಕಂಥದ್ದನ್ನೇ ಸತ್ಯಸಾಯಿ ವಾಹಿನಿಯಲ್ಲಿ ಸ್ವಾಮಿ ಪುರುಷೋತ್ತಮ ದೇಹ ಅನ್ನುವ ಒಂದು ಚಾಪ್ಟರ್ನಲ್ಲಿ ಅದನ್ನು ಪೂರ್ತಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಏನಿದು ಪುರುಷೋತ್ತಮ ದೇಹ ಅಂತ ಹೇಳಿ, ಯಾಕೆಂದರೆ ಇಂಡಿವಿಜುವಲ್ ಹೀ ಈಸ್ ಡಿಪೆಂಡೆಂಟ್ ಆನ್ ದ ಸೊಸೈಟಿ ಆ್ಯಂಡ್ ಸೊಸೈಟಿ ಈಸ್ ಡಿಪೆಂಡೆಂಟ್ ಆನ್ ದ ಕ್ರಿಯೇಷನ್ ಆ್ಯಂಡ್ ದ ಹೋಲ್ ಕ್ರಿಯೇಷನ್ ಈಸ್ ಡಿಪೆಂಡೆಂಟ್ ಆನ್ ದ ಕ್ರಿಯೇಟರ್ ಅಂತ ಹೇಳಿ. ಹಾಗಿದ್ರೆ ಈ ರುದ್ರದಲ್ಲಿ ಈ ನಾಲ್ಕು ಅಂಶಗಳನ್ನ ನಾವು ನೋಡಬಹುದು. ಈ ನಾಲ್ಕು ಅಂಶದ ಪ್ರಸ್ತಾಪ ಬರ್ತದೆ, ವ್ಯಷ್ಟಿ, ಸಮಷ್ಟಿ, ಸೃಷ್ಟಿ ಮತ್ತು ಪರಮೇಷ್ಟಿ ಅಂತಕ್ಕಂಥದ್ದು. ಪ್ರಧಾನವಾಗಿ ಇವತ್ತಿನ ಸಂದರ್ಭದಲ್ಲಿ ನಾನು ಎರಡು, ವ್ಯಷ್ಟಿ ಮತ್ತು ಸಮಷ್ಟಿ, ಇಂಡಿವಿಜುವಲ್ ಆ್ಯಂಡ್ ದ ಸೊಸೈಟಿ, ಅದರ ಬಗ್ಗೆ ರುದ್ರದಲ್ಲಿ ಏನು ಪ್ರಸ್ತಾಪ ಬಂದಿದೆ ಅನ್ನೋದೊಂದು ಚಿಂತನೆ ಮಾಡೋದಾದರೆ ಇದೆಯಲ್ಲ. ಆವಾಗ ಮೊದಲನೇದಾಗಿ ನಾವು ನೋಡಬೇಕು ಅಂತಂತಂದ್ರೆ ಪ್ರಾರಂಭ ಆಗೋದು ರುದ್ರದಲ್ಲಿ ಓಂ ನಮೋ ಭಗವತೆ ರುದ್ರಾಯ, ಓಂ ನಮಸ್ತೆ ರುದ್ರ ಮನ್ಯವ ಉತೋತ ಐಷವೇ ನಮಃ, ನಮಸ್ತೆ ಅಸ್ತು ಧನ್ಮನೆ ಬಾಹುಭ್ಯಾಮುತ ತೇ ನಮಃ. ನೋಡಿ ಇಲ್ಲಿ ನಾಲ್ಕು ಪ್ರಸ್ತಾಪ ಬರ್ತದೆ. ಒಂದು ಸಿಟ್ಟು, ಸಿಟ್ಟು ಸಿಟ್ಟು ಅಂತಂದ್ರೆ ಮನ್ಯವ, ಮನ್ಯವ ಉತೋತ ಇಶವೇ, ಇಶವೇ ಅಂತಂತಂದ್ರೆ ಬಾಣಗಳು, ಮತ್ತೊಂದು ಬಾಹು, ಮತ್ತೊಂದು ಧನಸ್ಸು. ಈಗ ಇದು ಮೇಲ್ನೋಟಕ್ಕೆ ನಿನ್ನ ಬಾಹುಗಳಿಗೆ ನಮಸ್ಕಾರ, ನಿನ್ನ ಸಿಟ್ಟಿಗೆ ನಮಸ್ಕಾರ, ನಿನ್ನ ಬಿಲ್ಲಿಗೆ ನಮಸ್ಕಾರ, ಈ ರೀತಿ ಮೇಲ್ನೋಟಕ್ಕೆ ಕಾಣ. ಆದರೆ ದ ಇನ್ನರ್ ಸಿಗ್ನಿಫಿಕೆನ್ಸ್, ಸರ್ ಏನು ಹೇಳಿದಾರಲ್ಲ ಆ ಇನ್ನರ್ ಸಿಗ್ನಿಫಿಕೆನ್ಸ್ ಏನು ಹೇಳ್ತಿದೆ, ಒಬ್ಬ ಇಂಡಿವಿಜುವಲ್ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಒಬ್ಬ ಋಷಿ, ಆ ಮಂತ್ರ ದ್ರಷ್ಟಾರನಾಗಿರ್ತಕ್ಕಂಥ ಋಷಿ ಪ್ರಾರ್ಥನೆ ಮಾಡ್ತಿದ್ದಾನೆ, ರುದ್ರದೇವರು ಕುಪಿತಗೊಂಡಿದ್ದಾರೆ. ಯಾಕೆ ಅಂತಂತಂದ್ರೆ ಇದು ಸಂಪೂರ್ಣವಾಗಿ ರುದ್ರ, ಈ ಬೇರೆ ಹೆಸರಿಂದ ಕರಿಬೋದಿತ್ತು, ಶಿವ ಸೂಕ್ತ ಅಂತ ಹೇಳ್ಬೋದಿತ್ತು, ಇತರೆ ರುದ್ರನ ದೇವರ ಪರಮೇಶ್ವರ ಸೂಕ್ತ ಅಂತ ಹೇಳ್ಬೋದಿತ್ತು, ಇಲ್ಲ ರುದ್ರ ಅಂತಾನೆ ಅಂದ್ರು. ಯಾಕಂದ್ರೆ ಋಗ್ವೇದದಲ್ಲಿ ರುದ್ರ ಸೂಕ್ತ ಅಂತ ಹೇಳಿ ಬರ್ತದೆ, ಅಲ್ಲಿ ಬರ್ತಕ್ಕಂಥ ರುದ್ರದೇವರು ಮರುದ್ಗಣದ ಒಂದು ದೇವತಾ ಶಕ್ತಿ ಅಂತ ಹೇಳಿ ಪ್ರತಿನಿಧಿಸಿದ್ದಾರೆ ಋಗ್ವೇದದಲ್ಲಿ ಬರ್ತಕ್ಕಂಥದ್ದು. ಆದರೆ ಇಲ್ಲಿ ಕೋಪಗೊಂಡಿರ್ತಕ್ಕಂಥ ಪ್ರಧಾನವಾದ ಸೃಷ್ಟಿಗೆ ನಿಯಾಮಕವಾಗಿರ್ತಕ್ಕಂಥ ಶಕ್ತಿಯ ಪ್ರತಿಪಾದನೆ ಆಗ್ತಾ ಇದೆ ಇಲ್ಲಿ. ಆ ಪ್ರತಿಪಾದ್ಯ ದೇವರೇ ಇಲ್ಲಿ ರುದ್ರದಲ್ಲಿ ಇರ್ತಕ್ಕಂಥವನು, ಅವನು ಕುಪಿತಗೊಂಡಿದ್ದಾನೆ, ಅವನ ಕೋಪ ಶಾಂತವಾಗಲಿ ಅಂತ ನಿನ್ನ ಕೋಪಕ್ಕೆ ನಮಸ್ಕಾರ ಅಂತ ಹೇಳಿ ಈ ಮೂರು, ಒಂದು ಕೋಪ, ಒಂದು ಬಾಣ, ಒಂದು ಬಿಲ್ಲು, ಒಂದು ಬಾಹು. ಏನಿದ್ರ ಇನ್ನರ್ ಸಿಗ್ನಿಫಿಕೆನ್ಸ್ ಅಂತಂದ್ರೆ ಮೊದಲನೇದಾಗಿ ಕೋಪ. ಆ ಕೋಪ ಅಂತಕ್ಕಂಥದ್ದು ಮನುಷ್ಯನ ಅಂತರ್ಯಾಮಿ ಆಗಿರ್ತಕ್ಕಂಥ ಮನೋ, ಯಾಕೆಂತಂದ್ರೆ ರುದ್ರದೇವರೇನಿದಾರಲ್ಲ ಅವರು ಮನೋನಿಯಾಮಕ ಶಕ್ತಿ. ಅದನ್ನೇ ವಿಜಯದಾಸರು ಹೇಳಿದ್ದು, ಮನಸ್ಸು ಕಾರಣವಲ್ಲ ಪಾಪ ಪುಣ್ಯಕ್ಕೆಲ್ಲ ಅನಲಾಕ್ಷ ನಿನ್ನ ಪ್ರೇರಣೆ ಇಲ್ಲದೆ. ರುದ್ರದೇವರೇ ನಿಮ್ಮ ಪ್ರೇರಣೆ ಇದ್ದ ಇಲ್ಲದೆ ಹೋದ್ರೆ ಮನಸ್ಸು ಎಲ್ಲೂ ಹೋಗಲದಿಲ್ಲ, ಅದು ಆಟ ಆಡ್ಲಿಕ್ಕೆ ಆಗೋದೇ ಇಲ್ಲ. ನಿಮ್ಮ ಪ್ರೇರಣೆ ಇದ್ರೆ ಮಾತ್ರ ಅದರಲ್ಲಿ ಆಧ್ಯಾತ್ಮಿಕ ಸಾಧನೆ ಸಾಧ್ಯ. ಆ ಕಾರಣದಿಂದ ಮನಸ್ಸಿನಲ್ಲಿ ಕೋಪಗೊಂಡಿತ್ತು ಅಂತಂತಂದ್ರೆ ಇದೆಯಲ್ಲ, ವ್ಯಕ್ತಿಯ ಆಧ್ಯಾತ್ಮ ಸಾಧನೆ ಮುಂದುವರಿಯೋದಿಲ್ಲ. ಆ ಕಾರಣದಿಂದ ಕೋಪದ ಅಭಿವ್ಯಕ್ತಿ, ಆ ಕೋಪ ಯಾರಿಗಾದ್ರೂ ಕಾಣಿಸ್ಬೇಕು ಅಂತಂತಂದ್ರೆ ಮಾತಿನಿಂದ ಹೆಚ್ಚು ಪರಿಣಾಮಕಾರಿಯಾಗಿರ್ತದೆ. ಮನೆಯಲ್ಲಿ ನಮ್ಮ ಮನೆಯವರು ಕೋಪಗೊಂಡಾಗ ಮಾತಾಡದೆ ಹೋದ್ರೆ ಅಷ್ಟು ಪರಿಣಾಮಕಾರಿಯಾಗಲ್ಲ, ಕೂಗಾಡ್ಬಿಟ್ರೆ, ಸಿಟ್ಟಿನಿಂದ ಕೂಗಾಡ್ಬಿಟ್ರೆ ಮಾತಿನಲ್ಲಿ ಅದು ಪರಿಣಾಮ ಜಾಸ್ತಿ ಇರ್ತದೆ. ಆ ಕಾರಣದಿಂದ ಮಾತಿನಲ್ಲಿ, ಆ ಮಾತು ಕಾಯ ವಾಚ ಮನಸ ಅನ್ನೋದ್ರಲ್ಲಿ ವಾಚ ಮಾತಿನ ಮೇಲೆ, ಮಾತಿಗೆ ಕ್ರೋಧದ ಮಾತುಗಳು ಆಡದೇ ಇರಲಿ ಅಂತ ಹೇಳಿ ಅದಕ್ಕೆ ನಮಸ್ಕಾರಗಳು. ಈಶವೇ ನಮಃ,
ಮನಸ್ಸಿನಲ್ಲಿ ಹಿಡಿತ ತಪ್ಪು ಹೋಯಿತು ಅಂತಂದ್ರೆ, ಸಿಟ್ಟಿನ ಕೈಗೆ ಮನಸ್ಸು ಹೋಯಿತು ಅಂತಂತಂದ್ರೆ, ವ್ಯಕ್ತಿ ಬಾಣದ ರೀತಿಯಲ್ಲಿ ಒಂದಕ್ಕಿಂತ ಒಂದಕ್ಕಿಂತ ವಿಚಾರ ಹಿಂದೆ ಮುಂದೆ ನೋಡದೆ ಮಾತಾಡ್ತಾ ಹೋಗ್ತಾನೆ. ಆ ಬಾಣಕ್ಕೆ ಕಂಟ್ರೋಲ್ ಇರಲಿ ಸ್ವಾಮಿ, ಆ ಬಾಣಗಳು ಸುವಿಚಾರದಿರಲಿ, ಒಳ್ಳೆಯ ಮಾತುಗಳಿರಲಿ, ಲೋಕ ಕಲ್ಯಾಣ ಉಂಟಾದಂತಹ ಮಾತುಗಳಿರಲಿ ಅಂತ ಹೇಳಿ ಒಂದು ಪ್ರಾರ್ಥನೆ. ನಂತರ ಬಾಹು. ಆ ಬಾಹು ಯಾವುದು ಅಂತಂದ್ರೆ ಕರ್ಮ, ಕಾಯ ವಾಚ ಮನಸ. ಕಾಯ ವಾಚ ಬಗ್ಗೆ ನಾನು ಹೇಳಿದೆ, ಅದರಲ್ಲಿ ಕಾಯ ಅನ್ನೋದೇನಿದೆಯಲ್ಲ ಬಾಹುಗಳು, ನಾವು ಕೆಲಸ ಮಾಡಬೇಕು ಅಂದ್ರೆ ನಮ್ಮ ಕೈಗಳು ಬೇಕು. ಆ ಬಾಹುಗಳಿಗೆ ನಮಸ್ಕಾರ. ಯಾಕೆ ಅಂತಂದ್ರೆ ನೀವು ಮಾಡುವ ಕೆಲಸಗಳು ಮಂಗಳಕರವಾಗಿರಲಿ ಅಂತ ಹೇಳಿ ಒಳಗಿರ್ತಕ್ಕಂಥ ಅಂತರ್ಯಾಮಿ ರುದ್ರದೇವರಿಗೆ ಇದು ಪ್ರಾರ್ಥನೆ. ಏನ್ ಇಂಡಿವಿಜುವಲ್ ಇಸ್ ಪ್ರೇಯಿಂಗ್ ಹಿಯರ್ ಟು ಅಂತರ್ಯಾಮಿ ರುದ್ರದೇವರು ದಟ್ ಲೆಟ್ ಹಿಸ್ ವರ್ಡ್ ದಟ್ ವಾಚ ಅಂತಂದ್ರೆ ಮಾತಿನಲ್ಲಿ ಶುಭಕರವಾಗಲಿ, ತನ್ನ ಕೆಲಸಗಳು ಶುಭಕರವಾಗಲಿ. ಆಮೇಲೆ ಈಶವೇ ಧನುಹು. ಧನುಹು ಅಂತಂದ್ರೆ ಏನು ಅಂತಂತಂದ್ರೆ ಅದೇ ಮನಸ್ಸು. ಯಾಕೆ ಗೊತ್ತಾ, ಈಗೇನಾದರೂ ಒಂದು ವಸ್ತುನ, ಒಂದು ಕಲ್ಲನ್ನ ಒಬ್ಬನಿಗೆ ಹಿಂಗೆ ಎಸ್ದೆ ಅಂತಂತಂದ್ರೆ ಅವನಿಗೆ ಅದೇನೂ ಆಗಲ್ಲ. ಒಂದು ಬುಲೆಟ್ ತಗೊಂಡು ನಾನು ಒಬ್ಬನಿಗೆ ಹೀಗೆ ಎಸ್ದೆ ಅಂತಂದ್ರೆ ಏನೂ ಆಗಲ್ಲ. ಅದೇ ಕಲ್ಲನ್ನ ಒಂದು ಚಾಟಿ ಬಿಲ್ಗೆ ಎಡ್ದು ಹಿಂಗೆ ಹೊಡೆದ್ರೆ ಇದೆಯಲ್ಲ, ವ್ಯಕ್ತಿನ ಸಾಯಿಸ್ಬೋದು. ಅದೇ ರೀತಿ ಒಂದು ಬುಲೆಟ್ ಪಿಸ್ತೂಲ್ ಸಹಾಯದಿಂದ ಅವನಿಗೆ ಶೂಟ್ ಮಾಡಿದ ಅಂತಂದ್ರೆ ಆ ವ್ಯಕ್ತಿ ಹೋಗ್ತಾನೆ. ಆ ಇನ್ಸ್ಟ್ರೂಮೆಂಟೇ, ಆ ಡಿವೈಸೇ, ಆ ಕಲ್ಲು ಎಸಲಿಕ್ಕೆ ಅಥವಾ ಒಂದು ಬುಲೆಟ್ ಎಸಲಿಕ್ಕೆ ಇರ್ತಕ್ಕಂಥ ಡಿವೈಸೇ ಯಾವುದು ಅಂತಂದ್ರೆ ಅದು ಪಿಸ್ತೂಲ್. ಅದೇ ರೀತಿ ನಮ್ಮ ಮನಸ್ಸಿನಲ್ಲಿ ಹೇಳ್ತಕ್ಕಂಥ ವಿಚಾರಗಳು ಎಲ್ಲಿ ಹೇಳತ್ತೆ? ಮನಸ್ಸು. ಆ ಮನಸ್ಸು ಅನ್ನುವ ಪಿಸ್ತೂಲ್ ಏನಿದೆಯಲ್ಲ, ಅಷ್ಟು ಪರಿಣಾಮಕಾರಿಯಾಗಿರ್ತಕ್ಕಂಥದ್ದು. ಅದನ್ನೇ ಸ್ವಾಮಿ ಹೇಳಿದ್ದು ಪ್ರಪ್ರಥಮ ಸಂದೇಶ ಸ್ವಾಮಿದು, ಮಾನಸ ಭಜರೆ ಗುರುಚರಣಂ. ಇದು ಮಾನಸ. ಆ ಮಾನಸ, ಆ ಬಿಲ್ಲನ, ಅದನ್ನೇ ಉಪನಿಷತ್ ಹೇಳಿದು. ಶರೋಹಿ ಧನುಹು ಪ್ರಣವೋ ಧನುಹು ಶರೋಹಿ ಆತ್ಮ ಬ್ರಹ್ಮಂ ತದ್ ಲಕ್ಷ್ಯ ಉಚ್ಯತೆ ಅಂತ ಹೇಳಿಬಿಟ್ಟು, ಮನಸ್ಸೇ ಇದೆಯಲ್ಲ ಮನಸ್ಸನ್ನ ಬಿಲ್ಲಾಗಿ ಉಪಯೋಗಿಸು, ಧನಸ್ಸಾಗಿ ಉಪಯೋಗಿಸು, ನಿನ್ನ ಆತ್ಮವೇ ಅದಕ್ಕೆ ಬಾಣವಾಗಿ ಉಪಯೋಗಿಸಿ ಪರಬ್ರಹ್ಮನೆಡೆಗೆ ಗುರು ಇಡು. ಆ ಮನಸ್ಸು ಅನ್ನೋದೇನಿದೆಯಲ್ಲ ಅದನ್ನೇ ಧನಸ್ಸು. ಈ ರೀತಿ ದ ಇನ್ನರ್ ಸಿಗ್ನಿಫಿಕೆನ್ಸ್ ಆಫ್ ದ ಕಾಯ ವಾಚ ಮನಸ ಅಂತಕ್ಕಂಥದ್ದೇ ಇಲ್ಲಿ ಸಿಟ್ಟು ಬಾಹು ಮತ್ತೆ ಧನುಸ್ಸಿಗೆ ಹೋಲಿಸಿದ್ದಾರೆ. ಈ ರೀತಿಯಾಗಿ ಒಬ್ಬ ಇಂಡಿವಿಜುವಲ್ ಪ್ರಾರ್ಥನೆ ಮಾಡ್ತಿದ್ದಾನೆ, ನನ್ನ ಒಳಗೆ ಇರ್ತಕ್ಕಂಥ ಕಾಯ ವಾಚ ಮನಸ ಪೂರ್ತಿ ನಿನಗೆ ನಾನು ಸಮರ್ಪಣೆ ಮಾಡ್ತಾ ಇದ್ದೀನಿ, ಇದರಿಂದ ಲೋಕಕ್ಕೆ ಸನ್ಮಂಗಳ ಉಂಟಾಗಲಿ. ರುದ್ರ ಮೃಡಯ. ಮೃಡಯ ಅಂತಂತಂದ್ರೆ ಸಂತೋಷವನ್ನು ಉಂಟು ಮಾಡಲಿ, ಎಲ್ರಿಗೂ ಸುಖವನ್ನು ಉಂಟು ಮಾಡಲಿ ನನ್ನ ಮಾತಿನಿಂದ, ನನ್ನ ಕೃತಿಯಿಂದ, ನನ್ನ ಆಲೋಚನೆಯಿಂದ. ಅದು ಹೊರಗೆ ಸುಡೋದಲ್ಲ, ನನ್ನನ್ನೇ ಸುಡತ್ತೆ. ಆದ್ರಿಂದ ಏನು, ಅಭಿಚಾಕಶೀಹಿ ಶಂತಮಯ ಗಿರಿಶಂತಾಭಿಚಾಕಶೀಹಿ. ಈಗ ಈ ಕೋಪಗೊಂಡಿರ್ತಕ್ಕಂಥ ಮನಸ್ಸು ಶಾಂತಿ ಆಗಬೇಕು ಅಂತಂದ್ರೆ ಏನ್ ಮಾಡಬೇಕು? ಇಲ್ಯೂಮಿನೇಷನ್. ಅಭಿಚಾಕಶೀಹಿ, ಅದನ್ನೇ ಗಾಯತ್ರಿ ಮಂತ್ರದ ಧಿಯೋಯೋನಃ ಪ್ರಚೋದಯಾತ್. ಆ ಧಿಯೋಯೋನಃ ಪ್ರಚೋದಯಾತ್ ಅನ್ನುವ ಒಂದು ಛಾಯೆ ನಮ್ಗಿಲ್ಲಿ ಗಿರಿಶಂತಾಭಿಚಾಕಶೀಹಿ. ಅಭಿಚಾಕಶೀಹಿ ಅಂತಂದ್ರೆ ನನ್ನ ಬುದ್ಧಿಯನ್ನು ಪ್ರಚೋದನೆಗೊಳಿಸು. ಆ ಬುದ್ಧಿಯನ್ನು ಪ್ರಚೋದನೆಗೊಳಿಸುವುದರ ಮೂಲಕ ಲೋಕ ಕಲ್ಯಾಣವಾದ ಕಾರ್ಯವನ್ನು ನನ್ನಿಂದ ಮಾಡಿಸು. ಹಾಗಿದ್ರೆ ಒಂದು ಪ್ರಶ್ನೆ ಇಲ್ಲಿ ಹೇಳತ್ತೆ. ಆ ಪ್ರಶ್ನೆ ಏನು ಅಂತಂತಂದ್ರೆ, ರುದ್ರದೇವರು ಸಿಟ್ಟು ಯಾಕಾಗಬೇಕು? ಯಾಕೆಂದ್ರೆ ಅದರಲ್ಲೇ ಮುಂದೆ ಬರ್ತಾರೆ, ನಮ ಶಿವಾಯಶ್ಚ ಶಿವತರಾಯಶ್ಚ ಅಂತ ಹೇಳ್ಬಿಟ್ಟು ಪರಮ ಮಂಗಳಕರನಾಗಿದ್ದಾನೆ, ಅವನು ಸಿಟ್ಟಾಗ್ಲಿಕ್ಕೆ ಕಾರಣ ಆದರೂ ಏನು? ಈಗ ಇದೇ ಒಂದು ಸ್ವಾಮಿ ಹತ್ರ ಒಂದು ಘಟನೆ ನಡೀತು. ಅದೇನು ಅಂತಂತಂದ್ರೆ, ಒಂದು ಡ್ರಾಮಾದ ರಿಹರ್ಸಲ್, ಸ್ವಾಮಿ ಒಂದು ಡ್ರಾಮಾ ಆಗಬೇಕಿತ್ತು, ಅದರ ರಿಹರ್ಸಲ್ ಇದೇ ತ್ರೈ ಬೃಂದಾವನದಲ್ಲಾಗಿದ್ದು. ಅದರಲ್ಲಿ ಭೀಮನ ಪಾತ್ರ ಮಾಡಬೇಕಾಗಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ, ಆ ಭೀಮನ ಪಾತ್ರದ ರಿಹರ್ಸಲ್ ತೋರಿಸ್ತಾರೆ, ಸ್ವಾಮಿಗೆ ಸಮಾಧಾನ ಆಗಲ್ಲ. ಸ್ವಾಮಿ ಹೇಳ್ತಾರೆ, ಆ ರೌದ್ರತೆ ಕಾಣಿಸ್ತಿಲ್ಲ ನಿನ್ನ ಮುಖದ ಮೇಲೆ, ನಿನ್ನ ಮುಖದ ಮೇಲೆ ಆ ರೌದ್ರತೆ ಕಾಣಿಸ್ತಾ ಇಲ್ಲ. ಅವನು ಮತ್ತೊಂದು ಸತಿ ತೋರಿಸ್ತಾನೆ, ಸ್ವಾಮಿಗೆ ಸಮಾಧಾನನೇ ಆಗಲ್ಲ, ಆ ರೌದ್ರತೆ ಕಾಣಿಸ್ತಿಲ್ಲ ನಿನ್ನ ಮುಖದ ಮೇಲೆ, ಸಿಟ್ಟು ಕಾಣಿಸ್ತಿದೆ, ರೌದ್ರತೆ ಕಾಣಿಸ್ತಿಲ್ಲ, ಕ್ರೋಧ ಕಾಣಿಸ್ತಿದೆ ಅಂತ ಹೇಳ್ತಾರೆ. ಆವಾಗ ವಿದ್ಯಾರ್ಥಿ ನೋಡಿ ಬುದ್ಧಿವಂತ, ಸ್ವಾಮಿ ಸಿಟ್ಟಿಗೂ ರೌದ್ರತೆಗೂ ಏನು ವ್ಯತ್ಯಾಸ, ಕ್ರೋಧಕ್ಕೂ ರೌದ್ರತೆಗೂ ಏನು ವ್ಯತ್ಯಾಸ? ಬಹಳ ಬುದ್ಧಿವಂತ ವಿದ್ಯಾರ್ಥಿ, ಕರೆಕ್ಟಾಗಿ ಕೇಳೋರ ಹತ್ರನೇ ಕೇಳಿದ್ದಾರೆ. ಆವಾಗ ಸ್ವಾಮಿ ಹೇಳ್ತಾರೆ ನೋಡಿ, ಎಲ್ಲಿ ನಮ್ಮ ಸ್ವಾಮಿ ಯಾಕೆ ಯುನೀಕ್ ಅಂತ ಹೇಳಿ ಇದಕ್ಕೋಸ್ಕರವಾಗಿ ಅವ್ರು ಹೇಳ್ತಾರೆ, ಅಧರ್ಮದ ವಿರುದ್ಧವಾಗಿ ನೀನು ಸೆಟದು ನಿಲ್ತೀಯಲ್ಲ, ಅದನ್ನಕ್ಕೆ ರೌದ್ರತೆ ಅಂತ ಹೇಳ್ತಾರೆ. ಈಗ ನನಗೆ ಏನೋ ಒಂದು ಇಷ್ಟ ಆಗಲಿಲ್ಲ, ನನಗೊಂದು ಬೇಕು, ಅದು ಸಿಗ್ಲಿಲ್ಲ, ಸಿಟ್ಟು ಬಂದ್ಬಿಡತ್ತೆ, ಅದು ನಿನ್ನ ಅಹಂಕಾರ, ಅದು ಸಿಟ್ಟು, ಅದು ಕ್ರೋಧ, ನಿನ್ನ ಅಹಂಕಾರಕ್ಕೆ ಪೆಟ್ಟು ಬಿತ್ತು ಅದಕ್ಕೆ ಅದು ಕ್ರೋಧ. ಆದರೆ ಅಧರ್ಮದ ವಿರುದ್ಧ ನೀನು ಸೆಟದು ನಿಲ್ತೀಯೋ ಅದು ರೌದ್ರತೆ. ಭೀಮನಲ್ಲಿ ಆವತ್ತಾಗಿದ್ದದು, ಭೀಮ ದುರ್ಯೋಧನನ್ನು ನೀನು ಕೊಂದು ಹಾಕ್ತೀನಿ ಅಂತ ಹೇಳಿ ಶಪಥ ಮಾಡಿದ್ನಲ್ಲ, ಅದು ರೌದ್ರತೆ. ಯಾಕೆ? ಅಧರ್ಮಕ್ಕೆ ಅವನು ಸಹಿಸಲಿಲ್ಲ. ಅದು ಯಾರು ಅಧರ್ಮವನ್ನು ಸಹಿಸೋದಿಲ್ಲೋ ಅದು ರುದ್ರತೆ.
ಆ ಕಾರಣದಿಂದ ಯಾವಾಗ ಈ ಸೃಷ್ಟಿಯಲ್ಲಿ ಅಧರ್ಮವು ತಾಂಡವವಾಡುತ್ತದೆಯೋ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಸಂಭವಾಮಿ ಯುಗೆ ಯುಗೆ ಮತ್ನ ಅವತಾರ ಎತ್ತುತ್ತೀನಿ ಅವಾಗ ಯಾವುದೇ ರಂಗದಲ್ಲಿರಲಿ ಮೆಕಾಲೆ ಸಿಸ್ಟಮ್ ಆಫ್ ಎಜುಕೇಷನ್ ಬಂದಾಗಲೂ ಅಷ್ಟೇ ಆ ಒಂದು 1836 ಅಲ್ಲಿ ಮೆಕಾಲೆ ಎಜುಕೇಷನ್ ತಂದ ಅದೇ ವರ್ಷನೇ ರಾಮಕೃಷ್ಣ ಪರಮಹಂಸರ ಅವತಾರ ಆಯಿತು ಬಾ ನಾನು ಬರ್ತೀನಿ ನೀನು ಬರ್ತೀಯಾ ನಾನು ಬರ್ತೀನಿ ಇದು ನಮ್ಮ ಅವತಾರದ ಯುನೀಕ್ನೆಸ್ ಇದನ್ನು ನಾವು ಗಮನಿಸಬೇಕು ಈ ರೌದ್ರತೆ ಇದನ್ನೇ ನಾವು ರಾಮಾವತಾರದಲ್ಲಿ ನೋಡ್ಬೋದು ರಾವಣ ರಾಮ ಪುರುಷ ಸೀತೆ ಪ್ರಕೃತಿ ರಾವಣ ಸೀತೆಯನ್ನು ಪುರುಷನ ಮೇಲೆ ಗಮನವಿಡದೆ ಪ್ರಕೃತಿಯ ಮೇಲೆ ಗಮನ ಇಟ್ಟ ನಾರಾಯಣ ಬೇಡ ಅವನಿಗೆ ಲಕ್ಷ್ಮಿ ಬೇಕು ಅವನಿಗೆ ನಾವು ಹಾಗೆ ಅಲ್ಲ ಇವತ್ತಿನ ದಿವಸ ದುಡ್ಡು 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 ನಮಗೆ ನಾರಾಯಣ ಬೇಡ ನಮಗೆ ಲಕ್ಷ್ಮಿ ಬೇಕು ನಿಲ್ತಾಳ ಲಕ್ಷ್ಮಿ ನಿಲ್ಲಲ್ಲ ಪತಿಯು ಇಲ್ದಲ್ಲಿಗೆ ಸತಿಯು ಬಾಹುವಳು ಕಾಲು ಹಾಕೆ ನಮ್ಮನೆ ಬಾರೇ ಭಾಗ್ಯದ ನಿಧಿಯೇ ದಾಸರು ಹೇಳಿದ ಅದನ್ನೇ ಲಕ್ಷ್ಮಿಯನ್ನ ಬಾರೇ ಭಾಗ್ಯದ ನಿಧಿ ಅಂತ ಯಾಕೆ ಕರೆದ್ರು ಪತಿ ಇರುವಳ್ಳಿ ಸತಿಯು ಬಾರುವಳು ಆ ಕಾರಣದಿಂದ ರಾವಣ ರಾವಣನಿಗೆ ರಾಮ ಬೇಡ ಶೂರ್ಪನಿಕಿಗೂ ಅಷ್ಟೇ ಶೂರ್ಪನಿಕಿಗೆ ಸೀತೆ ಬೇಡ ರಾಮ ಬೇಕು ಅಲ್ಲೂ ಅವಳು ತಪ್ಪಿದ್ಲು ರಾವಣ ಈ ರೀತಿ ತಪ್ಪದ ಶೂರ್ಪನಿಕಿ ಈ ರೀತಿಲಿ ತಪ್ಪಿದ್ಲು ರಾವಣ ಅದನ್ನೇ ನಾವು ಮಾಡ್ತಾ ಇದ್ದೀವಿ ಪುರುಷನನ್ನು ಮೀರಿ ಪ್ರಕೃತಿಯಲ್ಲಿ ಮನುಷ್ಯ ಪ್ರಕೃತಿಯ ಮಾತೆಯಲ್ಲಿ ಮಡಿಲಲ್ಲಿ ಆ ಎದೆ ಹಾಲು ಕುಡಿದು ಬೆಳೆದು ಆನಂದದಿಂದ ನೆಲೆಯೋದು ಬಿಟ್ಕೊಂಡು ರಕ್ತ ಹಿಡ್ತಾ ಇದ್ದಾನೆ ಆವಾಗ ಶಿವ ರುದ್ರ ಆಗ್ತಾನೆ ರಾವಣ ದುರಾಸೆಯಿಂದ ಸೀತೆಯನ್ನು ಅಪಹರಣ ಮಾಡ್ದ ಆವಾಗ ಪುರುಷ ಸುಮ್ಮನಿರೋದಿಲ್ಲ ಆವಾಗ ಅವನು ರುದ್ರ ರೂಪವನ್ನು ತಾಳ್ತಾನೆ ಆ ಕಾರಣದಿಂದ ಆ ರೌದ್ರತೆ ಅಂತಕ್ಕಂಥದ್ದು ನಾವಿಲ್ಲಿ ನೋಡಬಹುದು ಈ ರೀತಿಯಾಗಿ ಆ ರುದ್ರನ ಅಂಶವನ್ನು ನಾವಿಲ್ಲಿ ನೋಡಬಹುದು ಕಡೆಗೆ ನಂತರ ಎರಡನೇ ಹಂತಕ್ಕೆ ಹೋಗೋದಾದರೆ ಇದೆಯಲ್ಲ ನಮ್ಮ ಕುಟುಂಬ ವರ್ಗ ಬರ್ತದೆ ಅದನ್ನೇ ನಾವು ನೋಡಿದ್ವಿ ಇದರಲ್ಲಿ ಮಾನೋ ಮಹಾಂತಮು ತಮಾನೋ ಅರ್ಭಕಂ ಮಾನ ಉಕ್ಷಂತಮು ತಮಾನ ಉಕ್ಷಿತಂ ಮಾನೋ ವಧಿ ಪಿತರಂ ಮೋತ ಮಾತರಂ ನನ್ನ ತಂದೆ ತಾಯಿ ನನ್ನ ಬಂಧು ಬಳಗ ನನ್ನ ವಸ್ತು ವಾಹನಗಳು ನನ್ನ ಗೃಹ ನನ್ನ ಕುಟುಂಬ ವರ್ಗದವ್ರನ್ನ ನನ್ನ ಅವರ ಮೇಲೆ ನಿಲ್ಲಿಸಿಟ್ಟುಕೊಳ್ಳಬೇಡ ಎರಡನೇ ಹಂತ ನಂತರ ಮೂರನೇದು ಅಂತಂದರೆ ಅದೇ ಸಮಷ್ಟಿ ಆ ಸಮಷ್ಟಿ ಅಂತಕ್ಕಂಥದ್ದು ಎಲ್ಲಿ ಬಂತು ಅಂತಂತಂತಂದರೆ ಅದೇ ರುದ್ರದಲ್ಲಿ ಅಸ್ಮಿನ್ ಪುಷ್ಟಂ ಗ್ರಾಮೇ ನನಾತುರಂ ನನ್ನ ಗ್ರಾಮದಲ್ಲಿ ಮಂಗಳ ನೆಲೆಸಿರಲಿ ಶಂ ಚತುಷ್ಪದೆ ಅಂದರೆ ಎರಡು ಕಾಲಿನ ಪ್ರಾಣಿಗಳು ಚತುಷ್ಪದಿ ಪ್ರಾಣಿಗಳು ಅವರು ಕೂಡ ಮಂಗಳವಾಗಿರಲಿ ಅವರ ಮೇಲೆ ನಿನ್ನ ಸಿಟ್ಟನ್ನು ಪ್ರಯೋಗ ಮಾಡಬೇಡ ಅದೇ ರೀತಿಯಲ್ಲಿ ಇಲ್ಲಿ ಎಲ್ಲ ವೃತ್ತಿಗಳ ಉಲ್ಲೇಖಗಳು ಬರ್ತದೆ ಒಬ್ಬ ರಾಜನಿಂದ ಹಿಡಿದು ಸೇನಾಪತಿಯಿಂದ ಹಿಡಿದು ಮಂತ್ರಿಯಿಂದ ಹಿಡಿದು ಒಬ್ಬ ವ್ಯಾಪಾರಿ ಹಿಡಿದು ಒಬ್ಬ ಕಳ್ಳನಿಂದ ಹಿಡಿದು ಕುಲಾಲೇಭ್ಯ ಕರ್ಮಾರೇಭ್ಯಶ್ಚವೋ ನಮೋ ನಮಃ ಪುಂಜಿಷ್ಠೇಭ್ಯೋ ನಿಷಾದೇಭ್ಯಶ್ಚವೋ ಎಲ್ಲ ಥರದ ವೃತ್ತಿ ಎಲ್ಲ ವರ್ಣದ ವೃತ್ತಿ ಇದರಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗ್ತದೆ ವಿರೂಪೇಭ್ಯೋ ವಿಶ್ವರೂಪೇಭ್ಯಶ್ಚವೋ ನಮಃ ಮಹದ್ಭ್ಯ ಕ್ಷುಲ್ಲಕೇಭ್ಯಶ್ಚವೋ ನಮಃ ವಿಶ್ವರೂಪ ಆ ವಿಶೇಷಣದಿಂದ ಎಲ್ಲ ಪ್ರತಿಯೊಂದು ವಸ್ತುರಲ್ಲಿ ಅದರಲ್ಲೇ ಕೃಷ್ಣ ಗೀತೆಯಲ್ಲಿ ಹೇಳಿದ ಪಶ್ಯಮೇ ಪಾರ್ಥ ರೂಪಾಣಿ ಶತಶೋತ ಸಹಸ್ರಶ ನಾನಾ ವಿಧಾನಿ ದಿವ್ಯಾನಿ ನಾನಾ ವರ್ಣಾಕೃತಿ ನೋಡು ಅರ್ಜುನ ನನ್ನಷ್ಟು ವಿಶ್ವರೂಪ ಅದೇ ವಿರೂಪೇಭ್ಯೋ ವಿಶ್ವರೂಪೇಭ್ಯಶ್ಚವೋ ನಮಃ ಸ್ವಾಮಿ ಹಿರಣ್ಯಗರ್ಭಲಿಂಗವನ್ನು ತೆಗೆದು ತೋರಿಸಿ ಹೇಳಿದರು ಇದನ್ನು ನೋಡಿದವರಿಗೆ ಪುನರ್ಜನ್ಮ ಇಲ್ಲ ಅಂತ ಹೇಳಿಬಿಟ್ಟು ಭಕ್ತರೊಬ್ಬರು ಹೋಗಿ ಕೇಳಿದ್ರಂತೆ ಸ್ವಾಮಿಗೆ ಸ್ವಾಮಿ ನಾವು ಹಿರಣ್ಯಗರ್ಭ ನೋಡೇ ಇಲ್ಲಲ್ಲ ಸ್ವಾಮಿ ನಮಗೆ ಮೋಕ್ಷ ಇಲ್ವಾ ಅಂಥೇಳಿ ಸ್ವಾಮಿ ಆವಾಗ ಹೇಳ್ತಾರೆ ನನ್ನ ನೋಡಿದೆಯಲ್ಲ ಸಾಕು ಅಂತ ಹೇಳ್ಬಿಡಿ ಇದು ನಮ್ಮ ಸ್ವಾಮಿ ಯಾರಿಗಿದೆ ರೀ ಈ ಧೈರ್ಯ ನನ್ನ ನೋಡಿದೆಯಲ್ಲ ಸಾಕು ನಿನಗೆ ಮೋಕ್ಷ ಆಗತ್ತೆ ವಿಶ್ವರೂಪೇಭ್ಯಶ್ಚವೋ ನಮಃ ಪ್ರತಿಯೊಂದು ಅಣುರೇಣ ತೃಣಕಾಷ್ಟ ಜಲಶಾಷ್ಟ ಕೈಲ ಜಗಗನ ನೆಲ ಪಾವಕ ವಾಯುತರು ಫಲ ಪುಷ್ಪ ಬಳ್ಳಿಯಲ್ಲಿ ಒಳ ಹೊರಗೆ ವ್ಯಾಪ್ತನೆಂದವನಿಗೆ ಪ್ರತಿಯೊಂದರಲ್ಲೂ ಅವನು ತುಂಬಿಕೊಂಡಿದ್ದಾನ್ರಿ ಅದನ್ನು ನೋಡೋದೇ ಇದೆಯಲ್ಲ ಅದೇ ಆನಂದ ಅಂತ ಹೇಳಿ ದಾಸರು ಹೇಳಿದರು ಅದನ್ನು ಕಾಣು ಅದೇ ಆ ಪರಮೇಷ್ಠಿ ಭಾವಕ್ಕೆ ಹೋಗು ಅದೇ ಪ್ರಾರ್ಥನೆ ಇದೆ ಕಡೆಗಿನ ಪ್ರಾರ್ಥನೆ ಹೌದು ಇದರಲ್ಲಿ ಬರ್ತದೆ ಕಳ್ಳರಿಗೂ ನಮಸ್ಕಾರ ಅಂತ ಹೇಳಿ ನಿಚೇಜವೇ ಪರಿಚರಾಯ ಅರಣ್ಯ ನಾಂಪಸೆ ಅದೆಲ್ಲ ಕಳ್ಳರ ಒಂದು ಗ್ಯಾಂಗಿನ ಒಂದು ನಮಸ್ಕಾರಗಳು ಅಂತೇಳಿ ಆ ಕಳ್ಳನಿಗೂ ನಾವು ನಮಸ್ಕಾರ ಹಾಕಬೇಕಾ ಯಾಕೆ ನಾವು ಹಾಕಬೇಕು ಭಗವಂತ ದೊಡ್ಡ ಕಳ್ಳ ಯಾಕೆ ಗೊತ್ತಾ ಭಗವಂತನಷ್ಟು ದೊಡ್ಡ ಕಳ್ಳ ಇನ್ನೊಬ್ಬ ಇಲ್ಲ ಯಾಕೆ ಗೊತ್ತುಂಟ ನಾವು ಮಾಡಿರ್ತಕ್ಕಂಥ ಪಾಪವನ್ನು ಒಂದು ನಾಮಸ್ಮರಣೆಯಿಂದ ಅಷ್ಟು ಕದ್ದುಬಿಡ್ತಾನಂತ ಒಂದು ನಾರ ಶಾಸ್ತ್ರಗಳು ಹೇಳೋದು ನೋಡಿ ಒಂದು ಭಗವನ್ ನಾಮಸ್ಮರಣೆಯಿಂದ ನೀನು ಜನ್ಮದಲ್ಲಿ ಅಷ್ಟು ಪಾಪ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಷ್ಟು ನಶಿಸಿ ಹೋಗ್ತದಂತ ಒಂದು ನಾಮಸ್ಮರಣೆಯಿಂದ ಆ ರೀತಿಯಲ್ಲಿ ಭಗವಂತ ದೊಡ್ಡ ಕಳ್ಳ
ಆ ಕಾರಣದಿಂದ ಆ ಕಳ್ಳನನ್ನೇ ಇಲ್ಲಿ ನಮಸ್ಕಾರ ಅಂತಿದ್ದಾರೆ. ಅವನಂತ ದೊಡ್ಡ ಕಳ್ಳ ಮತ್ತೊಬ್ಬ ಇಲ್ಲ ಅಂತ ಹೇಳಿಬಿಟ್ಟು. ಇದು ಸಮಷ್ಟಿಯ ಪ್ರಜ್ಞೆ. ಈ ಸಮಷ್ಟಿ ಪ್ರಜ್ಞೆಯಿಂದ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ಬೇಕು. ಕಡೆಗೆ ನಂತರ ಕಡೆಗೆ ಲಾಸ್ಟ್ ಲೈನ್, ಅಯಮ್ಮೇ ಹಸ್ತೋ ಭಗವಾನ್ ಅಯಮ್ಮೇ ಭಗವತ್ತರಹ ಅಂಥೇಳಿ. ಯಾಕೆ ಅದರ ಅರ್ಥ ಏನು ಅಂತಂತಂದರೆ, ಈ ನನ್ನ ಕೈಗಳು ಇವತ್ತು ಪವಿತ್ರವಾಯಿತು. ಯಾಕೆ ಅಂತಂದರೆ ಶಿವಾಭಿಮರ್ಶನಃ, ಶಿವನನ್ನು ಮುಟ್ಟಿರೋದ್ರಿಂದ, ಶಿವಲಿಂಗ ಶಿವಗನ ಪ್ರತೀಕವನ್ನು ಮುಟ್ಟಿರೋದ್ರಿಂದ ನನ್ನ ಕೈಗಳು ಇವತ್ತಿನ ದಿವಸ ಪವಿತ್ರವಾಗಿದೆ. ಎಷ್ಟು ಪವಿತ್ರ ಅಂತಂತಂದರೆ, ಇನ್ನೊಬ್ಬರನ್ನು ಇದನ್ನು ಮುಟ್ಟಿ ಹೀಲಿಂಗ್ ಮಾಡುತ್ತೆ. ಇವತ್ತಿನ ದಿವಸ ನಾವು ನೋಡ್ತೀವಲ್ಲ, ರೇಖಿ ಚಿಕಿತ್ಸೆ ಎಲ್ಲಿಂದ ಬಂದಿದ್ದದು? ಕೈಗುಣ. ಡಾಕ್ಟರ್ ಹೇಳ್ತಾರೆ, ಏ ಆ ಡಾಕ್ಟರ್ ಕೈಗುಣ ಭಾರಿ ಚೆನ್ನಾಗಿದ್ದೀರಿ. ಏನಾ ಕೈಗುಣ? ಕೈಯಲ್ಲಿ ಪ್ರಾಣಶಕ್ತಿ ಸಂಚಾರ ಆಗ್ತಾ ಇರ್ತದೆ. ಆ ಪ್ರಾಣಶಕ್ತಿ ಯಾಕೆಂತಂದ್ರೆ, ನಾವು ಯಾರಾದರೂ ಕಾಲಿಗೆ ನಮಸ್ಕಾರ ಮಾಡಿದಾಗ ತಲೆ ಹೀಗೆ ಕೈ ಇಡ್ತೀವಿ, ಸ್ವಾಮಿ ಅಭಯಹಸ್ತ ತೋರಿಸ್ತಾರೆ. ಏನಾದರೂ ಸಂಕೇತ? ಆ ಪ್ರಾಣಶಕ್ತಿ ಅಂತಕ್ಕಂಥದ್ದು, ಅವರ ಅನುಗ್ರಹ ಅಂತಕ್ಕಂಥದ್ದು ಹರಿತಾ ಹೋಗ್ತದೆ. ದ ಎನರ್ಜಿ ಪಾಸಸ್. ಯಾಕೆ ಅಂತಂದರೆ, ತಾಯಿಯು ಅಷ್ಟೇ, ಮಗು ಹೊಟ್ಟೆ ನೋವು ಅಂತ ಏನಂತಂತಂದರೆ ಬೆನ್ನು ಮೇಲೆ ಹೀಗೆ ಕೈ ಆಡಿಸಿದ್ರು, ಹೊಟ್ಟೆ ಮೇಲೆ ಕೈ ಆಡಿಸಿದ್ರೆ ಮಗು ಆರಾಮ್ ಮಲ್ಕೊಳ್ಳುತ್ತೆ. ಯಾಕೆ? ಆ ಪ್ರಾಣಶಕ್ತಿ ಟ್ರಾನ್ಸ್ಫರ್ ಆಗ್ತಾ ಇರ್ತದೆ. ಈ ಪ್ರಾಣಶಕ್ತಿಯನ್ನು ಕಳ್ಕೊಳ್ಳಿ ಸುಲಭವಾದ ದಾರಿ ಇದೆ. ದುಶ್ಚಟಗಳು ಪಾಪಕರ್ಮಗಳು ಮಾಡಿಬಿಟ್ರೆ ಆ ಪ್ರಾಣಶಕ್ತಿ ಅಷ್ಟೂ ಹೊರಟೋಗ್ಬಿಡುತ್ತೆ. ಹಾಗಿದ್ರೆ ಅಲ್ಲಿ ಇನ್ನೊಂದು ನೋಡೋದೇನಂತಂದ್ರೆ, ಆ ಕೈ ಅನ್ನೋ ಪದವನ್ನೇ ಯಾಕೆ ಉಪಯೋಗಿಸಿದ್ರು? ಆ ಕೈ ಅನ್ನೋದೇನಂತಂತಂದ್ರೆ, ಒಂದು ನಮ್ಮ ಕರ್ಮಗಳು, ನನ್ನ ಕರ್ಮಗಳು ಇವತ್ತಿನ ದಿವಸ ಸತ್ಕರ್ಮಗಳೇ ಆಗಿರ್ತದೆ. ಯಾಕೆಂದ್ರೆ ಭಗವಂತನನ್ನು ಮುಟ್ಟಿದೆ ಈ ಕೈಗಳು. ಆ ಕಾರಣದಿಂದ ನಾನು ಧೈರ್ಯವಾಗಿ ನನ್ನ ಕೈಗಳು ಯಾವುದು ಕೆಟ್ಟದನ್ನ ಮಾಡೋದಿಲ್ಲ, ಒಳ್ಳೆಯದನ್ನೇ ಮಾಡುತ್ತೆ. ಅಯಮ್ಮೇ ಹಸ್ತೋ ಭಗವಾನ್. ಇನ್ನೊಂದು, ನನ್ನ ಕೈಗಳಿಗೆ ಶಕ್ತಿ ಬಂತು. ನಾವೊಂದು ಲೌಕಿಕವಾಗಿ ಒಂದು ಮಾತು ಹೇಳೋದಿರ್ತದೆ, ಅವನ ಕೈಗೆಲ್ಲ ಆಗಲ್ಲ ರೀ ಇದು ಅಂತಂದ್ರೆ, ಅಂದ್ರೆ ಏನು, ಹೀ ಇಸ್ ನಾಟ್ ಕೇಪೇಬಲ್ ಅಂತ ಹೇಳಿ. ಆವಾಗ ಅವನ ಅದನ್ನು ಮಾಡ್ತಿದ್ದಾನೆ ಅಂತಂತಂದ್ರೆ, ಅವನ ಕೈಯಲ್ಲಿ ಆಗ ಮಾಡೇ ಮಾಡ್ತಾನ್ರಿ ಅಂತಂದ್ರೆ, ಹೀ ಇಸ್ ಕೇಪೇಬಲ್ ಆಫ್ ಡೂಯಿಂಗ್ ಅಂತೇಳಿ. ಅಂದ್ರೆ ನನ್ನ ಕೈಗೆ ಈಗ ಭಗವತ್ ಕಾರ್ಯವನ್ನು ಮಾಡುವ ಶಕ್ತಿ ಬಂತು ಅಂತ ಹೇಳಿ ಅರ್ಥ. ಈ ರೀತಿಯಾಗಿ ಭಗವಂತನನ್ನು ನಾನು ಸ್ಪರ್ಶ ಮಾಡಿದ್ದೀನಿ, ನನ್ನ ಕೈಗಳೆಲ್ಲ ಇವತ್ತಿನ ದಿವಸ ಭಗವತ್ ಕಾರ್ಯ ಸಾಧನೆಗೆ ತೊಡಗುತ್ತೆ. ಈ ರೀತಿಯಾಗಿ ಅದರಲ್ಲಿ ಒಂದು ಚಿಂತನೆ ಇದೆ. ಆ ಮೂಲಕವಾಗಿ ನಾವು ಸಂಪೂರ್ಣವಾಗಿ ಇವತ್ತಿನ ದಿವಸ ಒಂದು ರುದ್ರಮಯದ ಕಾರ್ಯಕ್ರಮದಲ್ಲಿ ಚಿಂತನದಲ್ಲಿ ತೊಡ್ಕೊಂಡಿದ್ದೀವಿ. ಶಂಕರಾಚಾರ್ಯರು ಮಂಡನ ಮಿಶ್ರ ಮನೆಗೆ ವಾಗ್ಯುದ್ಧಕ್ಕೋಸ್ಕರ ಅಂತ ಹೇಳಿ ಹೋದಾಗ ಆ ಮಹಿಷ್ಮತಿ ನಗರಕ್ಕೆ ಹೋಗ್ಬಿಟ್ಟು ಕೇಳ್ತಾರೆ, ಇಲ್ಲಿ ಮಂಡನ ಮಿಶ್ರ ಮನೆ ಯಾವುದು ಅಂತ ಹೇಳಿ. ಆವಾಗ ಅಲ್ಲಿ ಹೇಳ್ತಾರೆ, ಅಯ್ಯೋ ಮಂಡನ ಮಿಶ್ರ ಮನೆನ, ಯಾವ ಮನೆಯಲ್ಲಿ ಯಾವ ಮನೆ ಎದುರುಗಡೆ ಗಿಣಿಗಳು ವೇದ ಪಾಠದ ಮಂತ್ರ ಹೇಳ್ತಿರ್ತದೋ ಅದೇ ಮಂಡನ ಮಿಶ್ರನ ಮನೆ. ಅಬ್ಬಾ, ಗಿಣಿಗಳ ಪಾಠ ಹೇಳ್ತಾವ? ನಮ್ಮಲ್ಲಿ ಮಕ್ಕಳೇ ದೊಡ್ಡವರೇ ಹೇಳಲ್ಲ, ಗಿಣಿಗಳ ಪಾಠ ಹೇಳ್ತಾವ. ಅವ್ರು ನೋಡ್ತಾರೆ ಮನೆ ಎದುರುಗಡೆ ಗಿಣಿ ಪಾಠ ವೇದ ಮಂತ್ರ ಹೇಳ್ತಾ ಇರ್ತದೆ. ಅಂದ್ರೆ ಅಷ್ಟು ವೇದದ ಮಂತ್ರಗಳ ಪಠಣೆ ಆಗಿರ್ತದೆ ಅವನ ಮನೆಯಲ್ಲಿ. ಗಿಣಿಗಳು ಕೂಡ ಮಂತ್ರ ಪಠಿಸ್ತಿರ್ತಾರೆ. ಅದೇ ರೀತಿಯಲ್ಲಿ ನಾವು ಕರ್ನಾಟಕ ದಕ್ಷಿಣ ಮತ್ತು ಉತ್ತರದವರು ಪ್ರತಿಯೊಂದು ಮನೆಯಲ್ಲೂ ಕೂಡ ವೇದ ಮಂತ್ರವು ರುದ್ರ ಮಂತ್ರವು ರಣಿಸಬೇಕು ಅಂತ ಹೇಳಿ ಆಶಯದಿಂದ ನಾನು ಇವತ್ತು ನಿಮ್ಮನ್ನೆಲ್ಲರನ್ನು ನಾನು ಕೋರ್ತಾ ಇದ್ದೀನಿ. ಪ್ರತಿಯೊಂದು ಮನೆಯಲ್ಲೂ ರುದ್ರದ ಒಂದು ಚಾಂಟಿಂಗ್ ಆಗಬೇಕು ಅಂತ ಹೇಳಿ ನಿಮ್ಮಿಂದ ನಾನು ನಿರೀಕ್ಷಿಸ್ತಾ ಇದ್ದೀನಿ. ಆ ಮೂಲಕವಾಗಿ ಸ್ವಾಮಿ ಈ ಪವಿತ್ರ ಕಾರ್ಯದಲ್ಲಿ ನಮ್ಮೆಲ್ಲರನ್ನು ತೊಡಗಿಸ್ಕೋಬೇಕು ಅಂತ ಹೇಳಿಬಿಟ್ಟು ನಮ್ಮ ತಮ್ಮ ಒಂದು ದಿವ್ಯ ಇನ್ಸ್ಟ್ರೂಮೆಂಟ್ ಆಗಿಬಿಟ್ಟು ನಮ್ಮನ್ನು ಮಾಡ್ಕೋಬೇಕಂತ ಹೇಳಿ ಕೋರ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತಿನ ಒಂದು ನನ್ನ ಒಂದು ವೈಯಕ್ತಿಕ ಘಟನೆ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಬೆಳಗಾಗಿದ್ದು ನನಗೆ ಈಗ ಒಂದು ಕಳೆದ ಗುರುವಾರ ನನ್ನ ಆಸ್ಪತ್ರೆಯಲ್ಲಿ ಒಂದು ಸ್ವಲ್ಪ ಒಂದು ನಮ್ಮ ಅಷ್ಟು ಅಚಾತುರ್ಯದ ಒಂದು ಘಟನೆ ನಡೀತು. ನಾನು ಅದನ್ನು ತುಂಬಾ ನೊಂದಿದ್ದೆ. ಎಷ್ಟು ಮಟ್ಟಿಗೆ ಅಂತಂದರೆ, ಕಳೆದ ಭಾನುವಾರ ಉತ್ತರ ಕನ್ನಡದಲ್ಲಿ 108 ನಂಬರ್ಸಿನ ರುದ್ರ ಆಗಿದೆ. 108 ಆವರ್ತದ ರುದ್ರ ಪಠಣೆ ಆಗಿದೆ ಚಿತ್ರಕುರುವೆ ಅಂತಕ್ಕಂಥ ಸಮಿತಿಯಲ್ಲಿ. ಅದಕ್ಕೆ ನನಗೆ ಹೋಗ್ಲಿಕ್ಕಾಗಲಿಲ್ಲ. ಆದರೆ ಇಲ್ಲಿ ನಾನು ಬಂದಿದ್ದೀನಿ ಬೆಳಗ್ಗೆ. ನನಗೆ ಯೋಚನೆ ನನ್ನ ಕ್ಲಿನಿಕ್ಕಿಂದನೆ, ಅಯ್ಯೋ ಅಲ್ಲಿ ಏನಾಗ್ತಿದೆಯೋ ಅಂತ ಹೇಳಿಬಿಟ್ಟು ಬೆಳಗ್ಗೆ ಫೋನ್ ಬಂತು. ಇಲ್ಲ ಸರ್, ಎಲ್ಲ ಸರಿಯಾಯಿತು. ಇದು ಸ್ವಾಮಿಗೋಸ್ಕರ ನಿಮ್ಮೆಲ್ಲ ಕೆಲಸವನ್ನು ಬಿಟ್ಟು ಬರ್ತಿರಲ್ಲ, ಸ್ವಾಮಿ ನಿಮ್ಮ ಕೆಲಸವನ್ನು ನೋಡ್ತಾರೆ. ಬೆಳಗ್ಗೆ ಅಲ್ಲಿ ಸನ್ನಿಧಾನದಲ್ಲಿ ಹೋಗ್ಬಿಟ್ಟು ಅಲ್ಲಿ ವಿನಮ್ರವಾಗಿ ನಮಸ್ಕಾರ ಮಾಡಿದೆ, ಸ್ವಾಮಿ ಎಲ್ಲ ಇನ್ನು ನನ್ನ ಕೈಯಲ್ಲಾಗಲ್ಲ. ಅದನ್ನೇ ಹೇಳಿದ್ದು, ಯಾರು ನನ್ನ ಗೇಟಿನ ಒಳಗೆ ಬರ್ತಾರಲ್ಲ ಅವರ ಜವಾಬ್ದಾರಿ ನಾನು ವಹಿಸ್ಕೋತೀನಿ. ಅವರು ಇವತ್ತು ಆ ಮಾತನ್ನು ನಡೆಸ್ಕೊಟ್ರು. ಅದನ್ನೇ ನಾವು ರುದ್ರದ 9ನೇ ಅನುವಾಕದಲ್ಲಿ ನೋಡಿದ್ವಿ. ನಮಃ ಕಪರ್ದಿನೇಚ ಪುಲಸ್ಥಯೇಚ. ಏನು ಪುಲಸ್ಥಯೇಚ ಅಂತಂದರೆ ಅರ್ಥ ಅಂತಂದರೆ, ಸುಲಭ ಪ್ರಸನ್ನಾಯ ನಮಃ. ರುದ್ರದೇವರು ಸುಲಭವಾಗಿ ಪ್ರಸನ್ನವಾಗ್ತಾರಂತೆ. ಕ್ಷಿಪ್ರ ಪ್ರಸಾದಾಯ ನಮಃ. ತಕ್ಷಣ ಅವನು ಕೇಳಿದ ತಕ್ಷಣ ಕೊಟ್ಬಿಡ್ತಾನೆ. ನೋಡಿ, ನಾನು ಅಲ್ಲಿ ಬೆಳಗ್ಗೆ ನಮಸ್ಕಾರ ಮಾಡಿದೆ, ಸುಮಾರು 10-10.5 ಅಷ್ಟೊತ್ತಿಗೆ ನನಗೆ ಫೋನ್ ಬಂತು ನನ್ನ ಕ್ಲಿನಿಕ್ಕಿಂದ. ಈ ರೀತಿಯಾಗಿ ನೋಡಿ, ಆ ಒಂದು ಏನಿದೆಯಲ್ಲ, ಸ್ವಾಮಿಯನ್ನು ನಾವು ಸಂಪೂರ್ಣವಾಗಿ ಒಪ್ಪಿಸ್ಕೊಂಡ್ರೆ ಅವನು ಎಲ್ಲ ರೀತಿಯಲ್ಲಿ ತೊಗೊಂಡು ಹೋಗ್ತಾನೆ ಅನ್ನುವ ಒಂದು ಚಿಂತನೆಯೊಂದಿಗೆ 108 ಬಾರಿಯ ರುದ್ರ ಹೋಮದ
ಯಾವ ರೀತಿಯಲ್ಲಿ ಒಂದು ಘಟನೆ ನಡೀತಂತ ನಾಲ್ಕು ಸ್ಲೈಡ್ಸ್ ಇದೆ, ಅದನ್ನು ನೋಡಿಬಿಟ್ಟು ದಿನಾಂಕ 13 ಜನವರಿ ಬೆಳಗ್ಗೆ 5:20 ಆವತ್ತಿನ ದಿವಸ ಓಂಕಾರ ಸುಪ್ರಭಾತದಿಂದ ಪ್ರಾರಂಭವಾಗಿ 9:00 ಸ್ಥಳೀಯ ದೇವತೆಗಳಿಗೆ, ಎಲ್ಲಿ ಆ ಹೋಮ ಮತ್ತೆ ಪಾರಾಯಣ ನಡೀತಲ್ಲ ಅಲ್ಲಿನ ದೇವತಾ ಶಕ್ತಿಗಳಿಗೆ, ಗ್ರಾಮ ದೇವತೆಗಳಿಗೆ, ಆ ರೀತಿ ಎಲ್ಲಾ ದೇವತೆಗಳಿಗೂ ಪೂಜೆ ಸಲ್ಲಿಸಿ ಸಂಕಲ್ಪವನ್ನು ಮಾಡ್ತಾ, ನೆಕ್ಸ್ಟ್ ಹಾಗೆ ಆವತ್ತಿನ ದಿವಸ ಮಧ್ಯಾಹ್ನದೊತ್ತಿಗೆ ಅಗ್ನಿಯನ್ನು, ಅಗ್ನಿ ಒಂದು ಪ್ರತಿಷ್ಠೆ ಆಗ್ಬೇಕಾಗಿರ್ತದೆ, ಅಗ್ನಿಯನ್ನು ಆವತ್ತಿನ ದಿವಸ ಪ್ರತಿಷ್ಠಾಪನೆ ಮಾಡಿಕೊಂಡು, ಹಾಗೆ ಆವತ್ತಿನ ದಿವಸ ರಕ್ಷಾಸ್ತೂತ ಧಾರಣೆ ಮತ್ತು ಮಹಾಸಂಕಲ್ಪ ಆ ಹೋಮವನ್ನು ಮಾಡ್ತಕ್ಕಂಥಕ್ಕೋಸ್ಕರ ನೋಡಿ ದಿನಾಂಕ ನೋಡಿ 13 ಜನವರಿ ರಾತ್ರಿ 10:30 15 ಜನವರಿ ಮಧ್ಯಾಹ್ನ 2:00 ಮಧ್ಯಾಹ್ನ ಸಂಪೂರ್ಣವಾಗಿ 108 ಬಾರಿ ಪಠಣೆ ಆಗಿದೆ. ನೆಕ್ಸ್ಟ್ ಹಾಗೆ ಪಠಣೆಗೆ ಕೂತಿದ್ದಾರೆ ಯುವಕರು, ಯುವ ವಿಭಾಗದವರು, ಮಹಿಳೆಯರು ಕೂಡ ಹೋಮದಲ್ಲಿಯೂ ಪಾರ್ಟಿಸಿಪೇಟ್ ಮಾಡಿ, ಮಹಿಳೆಯರು ಕೂಡ ಹೋಮದಲ್ಲಿ ದ್ರವ್ಯಗಳನ್ನ ಹಾಕಿದ್ರು. ಅದೊಂದು ವಿಶೇಷವಾಗಿರ್ತಕ್ಕಂಥ ಸಂದರ್ಭ, ಅಭಿಷೇಕವಾಯಿತು ಲಿಂಗಕ್ಕೆ, ಶಿವಲಿಂಗಕ್ಕೆ. ಹಾ, ಇದೊಂದು ನೋಡಿ ಇಲ್ಲಿರ್ತಕ್ಕಂಥ ಈ ಪಲ್ಲಕ್ಕಿ ಎಲ್ಲ ಕಾಣ್ತಿದೆಯಲ್ಲ, ಅದೆಲ್ಲ ಮಾಡಿರ್ತಕ್ಕಂಥ ಆ ಅದರದೊಂದು ಸೇವೆ ಯೋಗ ನಮ್ಮ ಯುವ ವಿಭಾಗದ ದಿನೇಶ್ ಅವರಿಗೆ ಸಲ್ತದೆ. ಅವರು ಅವರು ಇದನ್ನು ಮಾಡಿದ್ದಾರೆ. ಹಾಗೆ ಆ ಸ್ವಾಮಿಯ ಒಂದು ಪ್ರತಿಕೃತಿ, ಆ ವೀಲ್ ಚೇರು ಮತ್ತೆ ಸ್ವಾಮಿಯ ಪ್ರತಿಕೃತಿ ಕೂಡ ಅವರೇ ಮಾಡಿರೋದು. ಅವತ್ತನೇ ದಿವಸ ಆ ಸಭೆಗೆ, ವೇದಿಕೆಗೆ ಸ್ವಾಮಿ ಬಂದಿದ್ದಾರೆ ಅಂತ ಹೇಳಿ ನೋಡಿ ಒಬ್ಬರು ಪಾದ ನಮಸ್ಕಾರವನ್ನು ಕೂಡ ತಗೋತಿದ್ದಾರೆ. ಆ ರೀತಿಯಾಗಿ ಒಂದು ವಿಶಿಷ್ಟವಾದ ಕಾರ್ಯಕ್ರಮವನ್ನು ಅವರು ಹಮ್ಮಿಕೊಂಡಿದ್ದಾರೆ. ಈ ರೀತಿಯಾಗಿ ನಾನು ಮತ್ತೊಮ್ಮೆ ನಿಮ್ಮಲ್ಲಿ ಈ ಒಂದು ಪವಿತ್ರ ಕಾರ್ಯದಲ್ಲಿ ವೇದ ಪೋಷಣ ಅಂತಕ್ಕಂಥದ್ದು ಅವತಾರದ ಮುಖ್ಯ ಉದ್ದೇಶವಾಗಿರ್ತಕ್ಕಂಥ ವೇದೋದ್ಧರಣ, ಅದರಲ್ಲಿ ಎಲ್ಲರೂ ಸಕ್ರಿಯವಾಗಿ ತೊಡಕೊಂಡ್ಬಿಟ್ಟು ಸ್ವಾಮಿಯ ಶ್ರೀಮತ್ ಚರಣಗಳಲ್ಲಿ ಇದನ್ನು ನಾವು ಅಭೂತಪೂರ್ವವಾದ ಯಶಸ್ವಿಯೊಂದಿಗೆ ಇದನ್ನ ಸಮರ್ಪಿಸೋಣ ಅಂತ ಹೇಳಿ ಕೋರಿಕೊಳ್ಳುತ್ತಾ, ಶ್ರೀಮದ್ ಆನಂದ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಲಕ್ಷ್ಮೀ ನಾರಾಯಣ ಪ್ರೇರಣೆಯ ಲಕ್ಷ್ಮೀ ನರಸಿಂಹ ಪ್ರೀತ್ಯರ್ಥಂ ಕರಿಷ್ಯೇ ಶ್ರೀ ಸಾಯೀಶ್ವರ ಅರ್ಪಣಮಸ್ತು. ಜಯ ಸಾಯಿರಾಮ್.